ನಾನು ದೊಡ್ಡ ಕನಸುಗಳೊಂದಿಗೆ ಹುಟ್ಟಿದವನಲ್ಲ. ನಾನು ಸಣ್ಣ ಊರಿನ ಮಣ್ಣಿನಲ್ಲಿ ಬೆಳೆದವನು. ಅಲ್ಲಿ ನನ್ನ ಹೆಸರು ಯಾರಿಗೂ ಗೊತ್ತಿರಲಿಲ್ಲ. ಆದರೆ ನನ್ನ ಮುಖ ನೋಡಿದರೆ ಇವನು ನಮ್ಮ ಹುಡುಗ ಅನ್ನೋ ಗುರುತು ಇತ್ತು. ಬಾಲ್ಯದಲ್ಲಿ ಜೀವನ ಸರಳವಾಗಿತ್ತು. ನಗು ಕಾರಣವಿಲ್ಲದೆ ಬರುತ್ತಿತ್ತು. ಕಣ್ಣೀರಿಗೂ ಅರ್ಥ ಇರಲಿಲ್ಲ. ಆದರೆ ವಯಸ್ಸು ಹೆಚ್ಚಾದಂತೆ ನಗು ಕಡಿಮೆಯಾಯಿತು, ಮೌನ ಹೆಚ್ಚಾಯಿತು. ನಾನು ಯಾವಾಗ ಬೆಳೆದು ದೊಡ್ಡವನಾದೆ ಅನ್ನುವುದು ನನಗೆ ಗೊತ್ತಿಲ್ಲ. ಆದರೆ ಒಂದು ದಿನ ನನ್ನ ಸಮಸ್ಯೆಗಳಿಗಿಂತ ನನ್ನ ಮನೆಯ ಚಿಂತೆಯೇ ದೊಡ್ಡದಾಯಿತು. ಅದೇ ದಿನ ನಾನು ಸಣ್ಣ ಹುಡುಗನಾಗಿರಲಿಲ್ಲ. ಈ ಜಗತ್ತು ನನಗೆ ಏನನ್ನೂ ಉಚಿತವಾಗಿ ಕೊಟ್ಟಿಲ್ಲ. ಪ್ರತಿ ಪಾಠಕ್ಕೂ ಬೆಲೆ ಇತ್ತು. ಪ್ರತಿ ಕನಸಿಗೂ ಹೋರಾಟ ಬೇಕಾಯಿತು. ಸಣ್ಣ ಊರಿನಿಂದ ಹೊರಟಾಗ ನನ್ನ ಬಳಿ ದೊಡ್ಡ ಬ್ಯಾಗ್ ಇರಲಿಲ್ಲ. ಆದರೆ ಹೊಣೆಗಾರಿಕೆಗಳ ಭಾರ ತುಂಬಿತ್ತು. ನಾನು ಹಲವಾರು ಬಾರಿ ಸೋತಿದ್ದೇನೆ, ಆದರೆ ಯಾರಿಗೂ ತೋರಿಸಲಿಲ್ಲ. ಏಕೆಂದರೆ ಗಂಡು ಅಂದರೆ ಸೋಲಬಾರದು ಅಂತಲ್ಲ, ಸೋತರೂ ನಿಲ್ಲಬಾರದು. ಇಂದು ನಾನು ಹಿಂದಿರುಗಿ ನೋಡಿದಾಗ ನನ್ನ ಬಳಿ ಎಲ್ಲವೂ ಇರಬಹುದು ಅಥವಾ ಏನೂ ಇರದಿರಬಹುದು. ಆದರೆ ಒಂದಂತೂ ಖಚಿತ, ಸಣ್ಣ ಊರಿನ ಹುಡುಗನಿಂದ ಈ ದಿನ ಬೆಳೆದು ದೊಡ್ಡವನಾಗುವವರೆಗೂ ನಾನು ನನ್ನನ್ನೇ ಕಟ್ಟಿಕೊಂಡೆ. ಇದು ನನ್ನ ಕಥೆಯಲ್ಲ, ಇದು ಪ್ರತಿಯೊಬ್ಬ ಗಂಡಿನ ಮೌನದ ಕಥೆ.